ಅನುಮತಿ ಇಲ್ಲದೆ ಜಾಮಿಯಾ ಮಸೀದಿಯಲ್ಲಿ ಶಿಕ್ಷಣವನ್ನ ಹೇಗೆ ನೀಡಲಾಯಿತು? ರೂಲ್ಸ್ ಎಲ್ಲ ಗಾಳಿಗೆಯನ್ನ ತೂರಿ ಮಸೀದಿಯಲ್ಲಿ ಇಸ್ಲಾಮಿಕ್ ಪಾಠವನ್ನ ಮಾಡಲಾಗ್ತಾ ಇತ್ತು. ಮಸೀದಿಯಿಂದ ಪಬ್ಲಿಕ್ ಟಿವಿ ಕೊಟ್ಟಂತ ವರದಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಮಸೀದಿಯಲ್ಲಿ ಪಾಠ, ಪುರಾತತ್ವ ಇಲಾಖೆ ಹೇಳೋದೇನು, ತಬ್ಬಿಬ್ಬಾಗಿ ಹೋಗಿದ್ದಾರೆ. ಒಂದು ರೀತಿಯಾಗಿ ಇಲ್ಲಿಯವರಿಗೆ ಏನು ಗೊತ್ತೇ ಇಲ್ಲ, ಏನು ನಡೀತಾನೆ ಇಲ್ಲ ಅನ್ನೋ ರೀತಿಯಲ್ಲಿ ಇರ್ತಾರೆ. ಅವರವ್ರ ಕೆಲಸ ಅವ್ರು ಮಾಡದೇ ಇದ್ರೆ ಈ ಪರಿಸ್ಥಿತಿ ಹಿಂಗಾಗುತ್ತೆ. ಅವರ ಜವಾಬ್ದಾರಿಗಳೇನು, ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಸರಿಯಾಗಿ ನೋಡ್ಕೊಳ್ತಾ ಇದ್ರೆ ಇವತ್ತು ಈ ಹಣೆ ಬರ ಬರ್ತಾ ಇರಲಿಲ್ಲ. ಅಲ್ಲಿ ಏನೋ ನಡೆಯುತ್ತೆ ಬಿಡು, ಏನೋ ಕಾಟಾಚಾರಕ್ಕಾಗತ್ತೆ, ಬಂದಾಗ ನೋಡ್ಕೊಳ್ಳೋಣ ಅನ್ನುವಂಥ ಮನೋಸ್ಥಿತಿ. ಶ್ರೀರಂಗಪಟ್ಟಣದ ಮಸೀದಿಯಲ್ಲಿ ಎಲ್ಲ ರೂಲ್ಸ್ ಬ್ರೇಕ್ ಬ್ರೇಕ್ ಬ್ರೇಕ್. ಸೊ ಪರ್ಮಿಷನ್ ಇಲ್ಲದಿದ್ರೂ ಕೂಡ ಪುರಾತತ್ವ ಇಲಾಖೆಯ ಸ್ಮಾರಕದಲ್ಲಿ ಅರೇಬಿಕ್ ಶಿಕ್ಷಣವನ್ನು ನೀಡಲಾಗ್ತಾ ಇದೆ. ಅರೇಬಿಕ್ ಶಿಕ್ಷಣದ ಬಗ್ಗೆ ಅಧಿಕಾರಿಗಳ ಬಳಿನೇ ಸರಿಯಾದಂಥ ಮಾಹಿತಿ ಇಲ್ಲ. ಮಾಧ್ಯಮದ ಮುಂದೆ ವಿಭಾಗಾಧಿಕಾರಿ ಶಿವಾನಂದ ಮೂರ್ತಿ ಅಸಹಾಯಕತೆಯನ್ನು ತೋರ್ಕೊಂಡಿದ್ದಾರೆ. ನೋಡ್ತಾ ಇದ್ರ ದೃಶ್ಯಾವಳಿಗಳನ್ನು ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ ಆಗಿರುವಂಥ ದೃಶ್ಯವನ್ನು ಇವತ್ತು ಪ್ರಸಾರ ಮಾಡಿತ್ತು. ಅಲ್ಲಿ ಒಳಗಡೆಗೆ ಏನಾಗಿದೆ ಏನಿಲ್ಲ ಅನ್ನುವಂಥ ವಿಚಾರವನ್ನು, ಅನುಮತಿ ಇಲ್ಲದಿದ್ರೂ ಕೂಡ ಮಸೀದಿಯಲ್ಲಿ ಅರೇಬಿಕ್ ಶಿಕ್ಷಣವನ್ನು ನೀಡಲಾಗ್ತಾ ಇದ್ದಿತ್ತು. ಸೊ ಈ ಬಗ್ಗೆ ಪಬ್ಲಿಕ್ ಟಿವಿ ಎಕ್ಸ್ಕ್ಲೂಸಿವ್ ಆಗಿರುವಂಥ ದೃಶ್ಯವನ್ನು ನಿಮ್ಮ ಮುಂದೆ ನನ್ನ ಸಹೋದ್ಯೋಗಿ ತಂದಿಟ್ಟಿದ್ರು. ಅದಾದ ನಂತರ ಈ ವಿಚಾರವನ್ನು ಕೇಳಿದಾಗ ತಬ್ಬಿಬ್ಬಾಗಿ ಹೋಗಿದ್ದಾರೆ ಅಲ್ಲಿರುವಂತಹ ಅಧಿಕಾರಿಗಳು. ಏನಿವತ್ತು ವಿಶ್ವ ಹಿಂದೂ ಪರಿಷತ್ತು ಬೇರೆ ಬೇರೆ ಸಂಘಟನೆಯವರು ಶ್ರೀರಂಗಪಟ್ಟಣ ಚಲೋ ಹಮ್ಮಿಕೊಂಡಿದ್ರು, ಅದ್ರದ್ದು ಬಗ್ಗೆ ಇಲ್ಲಿ 144 ಸೆಕ್ಷನ್ ಜಾರಿಯಾಗಿತ್ತು. ಬನ್ನಿ ಮಂಟಪದಲ್ಲಿ ಅವರು ಪ್ರತಿಭಟನೆ ಮಾಡ್ತಾ ಇದ್ರು. ನಮ್ಮ ಮನವಿಯನ್ನು ನೀವು ಸ್ವೀಕಾರ ಮಾಡಬೇಕು, ಈಗ ಆಲ್ರೆಡಿ ನಾವು ಪತ್ರವನ್ನು ಕೊಟ್ಟಿದ್ದು, ಅದ್ರ ಬಗ್ಗೆ ಏನು ಆಕ್ಷನ್ ಆಗಿದೆ ಅಂತಕ್ಕಂಥದ್ದು ಕೇಳಿದ್ರು. ಈಗ ಆಲ್ರೆಡಿ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಆಲ್ರೆಡಿ ಅದನ್ನು ಬಂದು ರಿಸೀವ್ ಆದ ASI ಒಂದು ಅಧಿಕಾರಿಗಳು ಕೂಡ ಬಂದು ಹೇಳಿದ್ರು. ಅದನ್ನು DG ಹತ್ರ ಡೆಲ್ಲಿಲಿದೆ, ಆ ಒಂದು ಅದ್ರ ಬಗ್ಗೆ ಏನು ಕಾನೂನಾತ್ಮಕವಾಗಿ ಅದನ್ನು ನೋಡ್ತಕ್ಕಂಥ ವಿಚಾರನೂ ಕೂಡ ಡೆಲ್ಲಿಲಿದೆ ಅಂತಕ್ಕಂಥ ವಿಚಾರನ ಹೇಳಿದ್ದಾರೆ. ಆ ವಿಚಾರಗಳನ್ನ ಸ್ಪಷ್ಟವಾಗಿ ಏನು ಪ್ರತಿಭಟನೆ ನಿರತರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಈ ಥರ ಇದೆ, ಅದು ಬಂದ ತಕ್ಷಣ ನಿಮ್ಗೆ ಮಾಹಿತಿ ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿರ್ತಕ್ಕಂಥದ್ದು. ಅವ್ರಿಗೆ ಈ ಒಂದು ಪ್ರತಿಭಟನೆ ಕೈಬಿಡಲಿಕ್ಕೆ ಅವ್ರನ್ನ ಮನವಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಇದು ಅಲ್ಲಿರುವಂಥ ಅಧಿಕಾರಿಗಳು ಇದನ್ನೆಲ್ಲ ಇನ್ನೊಬ್ಬರು ಬಂದು ಎಬ್ಬಿಸ್ಬೇಕು. ನಿಮ್ಮ ಕೆಲಸ ಏನು, ನಿಮ್ಮ ಡ್ಯೂಟಿ ಏನು, ನಿಮ್ಗೆ ಕೊಟ್ಟಿರುವಂಥ ಕರ್ತವ್ಯ ಏನು, ನಿಮ್ಮದು ನಿಯಮಗಳ ಪಾಲನೆ ಆಗ್ತಾ ಇದೆಯಾ ಇಲ್ವಾ, ರೂಲ್ಸ್ ಯಾರು ಬ್ರೇಕ್ ಮಾಡ್ತಾ ಇದ್ರೆ ಇಲ್ಲ, ಅದನ್ನು ಮೊದಲನೇದಾಗಿ ನೋಡೋಕೆ ಏನಾಗುತ್ತೆ ನಿಮಗೆಲ್ಲ. ಇನ್ನೊಬ್ಬರು ಬಂದು ಜಗಳ ಮಾಡಿಕೊಂಡು ಸಂಘರ್ಷಕ್ಕೆ ಇಟ್ಬಿಟ್ಟು ಪ್ರತಿಭಟನೆ ಮಾಡಿಬಿಟ್ಟು ರ್ಯಾಲಿಯನ್ನು ಮಾಡ್ಕೊಂಡು ಬಂದುಬಿಟ್ಟು ಅಲ್ಲಿ ಈ ರೀತಿಯಾಗಿ ಮಾಡಬೇಕಾ, ಇನ್ನೊಬ್ಬರ ಭಾವನೆಗಳಿಗೂ ಧಕ್ಕೆಯಾಗೋ ರೀತಿಯಲ್ಲಿ ನಡ್ಕೋಬೇಕಾ? ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನೀವೇ ಅಧಿಕಾರಿಗಳೇ, ನಿಮ್ಮ ಜವಾಬ್ದಾರಿ ಏನಿರುತ್ತೆ ಅನ್ನೋದನ್ನು ನೀವು ಮರ್ತೋಗ್ಬಿಡ್ತೀರಾ. ನಿಮ್ಮ ಜವಾಬ್ದಾರಿ ಇರುವಂಥದ್ದೇನು? ನನಗೆ ಕೊಟ್ಟಿರುವಂಥ ಕೆಲಸವನ್ನು ನಿಭಾಯಿಸ್ಕೊಳ್ತಾ ಇದ್ದೀನಿಲ್ಲ, ನಾನಿರುವಂತಹ ನನ್ನ ಹುದ್ದೆಯಲ್ಲಿ ಅದರ ಲಿಮಿಟೇಷನ್ನಲ್ಲಿರುವಂಥದ್ದರಲ್ಲಿ ನಿಯಮಗಳ ಪಾಲನೆ ಆಗ್ತಾ ಇದೆಯಿಲ್ಲ. ಇವುಗಳನ್ನು ನೋಡೋಕ್ಕೆ ಆಗಲ್ವಾ ನಿಮಗೆ?